ಜುಪಿಟರ್ ನಮ್ಮ ಸೋಲಾರ್ ಸಿಸ್ಟಮ್ನ ಬಿಗ್ಗೆಸ್ಟ್ ಪ್ಲಾನೆಟ್. ಆದರೆ ಅದರ ರೇಡಿಯೋ ಸೌಂಡ್ ಕೇಳಿದ್ರೆ ಒಂಥರ ಎಲೆಕ್ಟ್ರಿಕ್ ಸ್ಟಾರ್ಮ್ ಥರ ಫೀಲ್ ಆಗುತ್ತೆ. ಜುಪಿಟರ್ ಸುತ್ತ ಇರೋ ಪವರ್ಫುಲ್ ಮ್ಯಾಗ್ನೆಟಿಕ್ ವೇವ್ಸ್ನ ನಾಸಾದ ಜುನೋ ಸ್ಪೇಸ್ ಕ್ರಾಫ್ಟ್ ರೆಕಾರ್ಡ್ ಮಾಡಿತ್ತು. ಅದೇ ಈಗ ನೀವು ಕೇಳಿದ ಸ್ಟ್ರೇಂಜ್ ಸೌಂಡ್. ಹೇಗಿತ್ತು? ಎಲೆಕ್ಟ್ರಿಕ್ ಸ್ಟಾರ್ಮ್ ಥರನಾ ಇಲ್ಲ ಡೀಪ್ ಓಷನ್ ಸ್ಟಾರ್ಮ್ ಥರನಾ? ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇಂತಹ ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಾಗಿ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.